ಯಕ್ಷಗಾನ ಶೈಲಿಯ ಒಂದೇ ಮಾತರಂ ಹಾಡಿನ ಮೂಲಕ ಯಕ್ಷ ನೃತ್ಯ ಸದ್ಯ ಕರಾವಳಿಯಾದ್ಯಂತ ವೈರಲ್ ಆಗ್ತಾ ಇದೆ. ಕುಂದಾಪುರ ಮೂಲದ ಭಾವನಾ ದೇವಾಡಿಗ ಹಾಗೂ ಅವರ ಪುತ್ರ ಆಶೀಶ್ ದೇವಾಡಿಗ ಈ ವಿಡಿಯೋದಲ್ಲಿ ಕಾಣಿಸಿಕೊಂಡಿದ್ದಾರೆ. ಬೆಡಗುತಿಟ್ಟಿನ ಹೆಸರಾಂತ ಭಾಗವತರಾದ ಕೊಳಗಿ ಕೇಶವ ಹೆಗ್ಡೆ ಅವರ ಕಂಠಮಾಧುರ್ಯದಲ್ಲಿ ಮೂಡಿಬಂದ ಈ ಯಕ್ಷಗಾನದ ಪದ್ಯ ಸದ್ಯ ತಾಯಿ ಮಗನ ನೃತ್ಯದ ಮೂಲಕ ಮತ್ತೆ ಸುದ್ದಿಯಲ್ಲಿದೆ. ವಿಶೇಷವಾಗಿ ಕುಂದಾಪುರ ಸಮೀಪದ ತ್ರಾಸಿ ಮರವಂತೆ ಕಡಲ ಕಿನಾರೆಯಲ್ಲಿ ಈ ವಿಡಿಯೋವನ್ನು ಸೆರೆ ಹಿಡಿಯಲಾಗಿದೆ. ವಂದೇ ಮಾತರಂ ಸುಜಲಾ ಸುಜಲಾ ಸುಫಲಾ ಮಲಯಜ ಶೀತಲಾ ಶೀತಲಾ ಮಲಯಜ ಶೀತಲಾ